ನಾವೇನೋ ಮಾಡಬೇಕು ಅಂದ್ಕೊಂಡ್ರೆ ಅದು ಕೇವಲ ಬಯಸೋದ್ರಿಂದ ಆಗೋಲ್ಲ, ಅದಾಗೋದು ಅಗತ್ಯ ಸಾಮರ್ಥ್ಯಗಳನ್ನು ಹೊಂದೋದ್ರಿಂದ. ಸಾಮರ್ಥ್ಯ ಇಲ್ಲದೆ ಇದಾಗಬೇಕು ಅದಾಗಬೇಕು ಅಂದ್ರೆ ಪೊಳ್ಳು ಕನಸುಗಳಾಗತ್ವೆ ಅಷ್ಟೆ. ಜೀವನ ಉಂಟಾಗಬೇಕಂದ್ರೆ ಅಗತ್ಯ ಸಾಮರ್ಥ್ಯಗಳನ್ನ ಗಳಿಸಬೇಕು. ಅವು ಅವಲಂಬಿತವಾಗಿರೋದು ಜೀವನದ ಪ್ರತಿ ಸನ್ನಿವೇಶದಲ್ಲಿ ಎಷ್ಟು ಬುದ್ಧಿವಂತಿಕೆಯಿಂದ ಕಾರ್ಯನಿರ್ವಹಿಸ್ತೀವಿ ಅನ್ನೋದ್ರ ಮೇಲೆ. ಮತ್ತು ಬುದ್ಧಿವಂತಿಕೆ ಅವಲಂಬಿತವಾಗಿರೋದು ಮೆದುಳು ಎಷ್ಟು ವ್ಯವಸ್ಥಿತವಾಗಿದೆ ಅನ್ನೋದ್ರ ಮೇಲೆ. ಈ ದೇಶದಲ್ಲಿ ಈ ಸಂಸ್ಕೃತಿಯಲ್ಲಿ ಹಿಂದಿನಿಂದಲೂ ಮೆದುಳನ್ನ ತರಬೇತಿ ಮಾಡೋದ್ರ ಬಗ್ಗೆ ವಿಸ್ತೃತವಾದ ವ್ಯವಸ್ಥೆಗಳಿದ್ವು. ಮೆದುಳನ್ನ ಸಾಧ್ಯವಾದಷ್ಟು ತೀಕ್ಷ್ಣವಾಗಿ ರೂಪುಗೊಳಿಸುವ ಬಗ್ಗೆ ಕೆಲವು ಜನರು, ಒಂದು ಸುಂದರವಾದ ಘಟನೆ ನಡೆದಿತ್ತು 1930ರಲ್ಲಿ. ತುಂಬಾ ಹೊತ್ತು ಮಂತ್ರ ಜಪಿಸೋರ ಬಗ್ಗೆ ನೀವು ಕೇಳಿರಬಹುದು, ದೇವಸ್ಥಾನಗಳಲ್ಲಿ ಅಥವಾ ಇನ್ನೆಲ್ಲೂ ಕೇಳಿದಿರಾ, ಹೋಮ ಮಾಡ್ತಾ ಮಂತ್ರಗಳನ್ನ ಒಟ್ಟಾಗಿ ಗಂಟೆಗಟ್ಟಲೆ ಜಪಿಸ್ತಾ ಇರೋದ್ನ. ಮೆದುಳನ್ನ ಹೆಚ್ಚು ಶಕ್ತವಾಗಿಸೋಕೆ ಈ ಮಂತ್ರಗಳನ್ನ ಬಳಸ್ತಿದ್ರು. ಯಾಕಂದ್ರೆ ನೀವು ಬಳಸೋ ಶಬ್ದ ಮೆದುಳಿನ ಮೇಲೆ ತುಂಬಾನೇ ಪರಿಣಾಮ ಬೀರುತ್ತೆ. ಈ ಮಂತ್ರಗಳನ್ನ ಹೇಗೆ ರಚಿಸಿದ್ದಾರಂದ್ರೆ, ಇದರಲ್ಲಿ ಒಂದು ರೀತಿಯ ಗಣಿತ ಇದೆ, ಹಾಗೇನೆ ಒಂದು ರೀತಿಯ ಪದ್ಯ ಕೂಡ ಇದರಲ್ಲಿ ಒಳಗೂಡಿದೆ. ನಿರ್ದಿಷ್ಟ ರೀತಿಯಲ್ಲಿ ರಚಿಸಲ್ಪಟ್ಟ ಶಬ್ದಗಳನ್ನು ಬಳಸಿದ್ರಿಂದ ಮೆದುಳನ್ನು ಎಷ್ಟು ಶಕ್ತವಾಗಿಸ್ತು ಅಂದ್ರೆ, ಮನುಷ್ಯನಿಗೆ ಬಹುತೇಕ ಅಸಾಧ್ಯ ಅನ್ನೋ ಅಂತಹ ನೆನಪಿನ ಶಕ್ತಿಯನ್ನು ಅವರು ಹೊಂದಿದ್ದಾರೆ. ಈ ಆಧುನಿಕ ಯುಗದಲ್ಲಿ ಮನುಷ್ಯನಿಗೆ ಇದು ಅಸಾಧ್ಯ ಅಂತ ಪರಿಗಣಿಸ್ತೀವಿ. ಈ ಶಬ್ದಗಳನ್ನು ಒಂದು ನಿರ್ದಿಷ್ಟ ರೀತಿಯಲ್ಲಿ ಬಳಸೋದ್ರಿಂದ ಅಂತಹ ನೆನಪಿನ ಶಕ್ತಿ ಇದೆ. ಒಮ್ಮೆ ಹೀಗಾಯ್ತು, ಇಬ್ಬರು ಗೆಳೆಯರು ಬನಾರಸ್ಗೆ ಹೋದರು. ಅವರು ನದಿಲಿ ಸ್ನಾನ ಮಾಡ್ತಾ ಪರಸ್ಪರ ಮಾತಾಡ್ತಿದ್ರು. ಅವರೊಂದು ಬಿಸ್ನೆಸ್ ಡೀಲ್ ಮಾಡ್ತಾ ಇದ್ರು. ಒಬ್ಬ ಗೆಳೆಯ ತನ್ನ ಇನ್ನೊಬ್ಬ ಗೆಳೆಯನಿಗೆ ಉದ್ಯಮ ಆರಂಭಿಸೋಕೆ 50,000 ರೂಪಾಯಿಗಳನ್ನು ಕೊಡೋಕೆ ಒಪ್ಪಿಕೊಂಡ. ಅಲ್ಲೇ ನಿಂತು ಮಾತಲ್ಲೇ ಇಬ್ರು ಒಂದು ಒಪ್ಪಂದ ಮಾಡಿಕೊಂಡ್ರು, ಹಾಗೆ ನಡ್ಕೊಂಡ್ರು. ಕೆಲವು ವರ್ಷಗಳ ನಂತರ ಯಾವುದೇ ದಾಖಲೆ ಇಲ್ದಿದ್ರಿಂದ ಇವನು ಹಣ ವಾಪಸ್ ಕೇಳಿದಾಗ, ಆತ ನೀನು ಹಣ ಕೊಟ್ಟೇ ಇಲ್ಲ, ಹಾಗೇನು ಆಗೇ ಇಲ್ಲ ಅಂದ. ಅವನು ಕೋರ್ಟಿಗೆ ಹೋದ. ಕೋರ್ಟಿಗೆ ಹೋದರೆ ಸಾಕ್ಷಿ ಇರಲಿಲ್ಲ. ಹಣ ಕೊಟ್ಟಿದ್ದೀನಿ ಅಂದ, ಆದರೆ ಸಾಕ್ಷಿ ಇರಲಿಲ್ಲ. ಜಡ್ಜ್ ಕೇಳಿದ್ರು, ಸಾಕ್ಷಿ ದರ್ದಿದ್ರೆ ಏನು ಮಾಡೋಕ್ಕಾಗೋಲ್ಲ ಅಂತ. ಆಗ ನೆನಪಾಯ್ತು, ಅವರು ನದಿಯಲ್ಲಿದ್ದಾಗ ಅವರ ಹತ್ತಿರದಲ್ಲೇ ಒಬ್ಬ ಬ್ರಾಹ್ಮಣ ಅರ್ಚಕ ಸ್ನಾನ ಮಾಡ್ತಿದ್ದ. ಬಹುಶಃ ಆತ ನಮ್ಮ ಮಾತನ್ನ ಕೇಳಿಸ್ಕೊಂಡಿರಬಹುದು, ಅವನನ್ನ ಸಾಕ್ಷಿಯಾಗಿ ಕರೆಸಬೇಕು ಅಂದ್ಕೊಂಡ. ಹಾಗಾಗಿ ಅವನನ್ನು ಹುಡುಕೊಂಡು ಬನಾರಸ್ಗೆ ಹೋದ. ಅವನು ಸಿಕ್ಕಾಗ ಅವನಿಗೆ ಇಂಗ್ಲಿಷ್ ಬರಲ್ಲ ಅಂತ ಕೇಳಿ ನಿರಾಶೆ ಆಯಿತು. ಇವರಿಬ್ಬರು ಇಂಗ್ಲಿಷ್ನಲ್ಲಿ ಮಾತಾಡಿದ್ರು, ಆ ಅರ್ಚಕನಿಗೆ ಇಂಗ್ಲಿಷ್ ಬರ್ತಿರಲಿಲ್ಲ. ಇನ್ನೇನು ಮಾಡೋಕ್ಕಾಗೋಲ್ಲ ಅಂದ್ಕೊಂಡ. ಅರ್ಚಕ ಕಾರಣ ಕೇಳ್ದ. ಆಗ ಇವನು, 4 ವರ್ಷಗಳ ಹಿಂದೆ ನಾವು ಸ್ನಾನ ಮಾಡುವಾಗ ನೀವು ಕೂಡ ಅಲ್ಲಿದ್ರಿ, ನೀವು ಅದಕ್ಕೆ ಸಾಕ್ಷಿ ಆಗಬಹುದು ಅಂದ್ಕೊಂಡಿದ್ದೆ ಅಂದ. ಆಗ ಆ ಬ್ರಾಹ್ಮಣ, ನೀವೇನು ಮಾತಾಡ್ತಿದ್ರು ಅದನ್ನು ಪುನಃ ಹೇಳಬಲ್ಲಿ, ನಿಮ್ಮ ಸಂಭಾಷಣೆಯನ್ನು ಪುನರುಚ್ಚರಿಸಬಲ್ಲೆ ಅಂದ. ಅವನಿಗೆ ಇಂಗ್ಲಿಷ್ ಬರ್ತಿರಲಿಲ್ಲ, ಆದರೆ ಅವರಿಬ್ಬರು ಮಾತಾಡಿದ ಪ್ರತಿ ಪದವನ್ನು ಹಾಗೇ ಹೇಳ್ದ. ಅವರು ಉಚ್ಚರಿಸಿದ ಪ್ರತಿ ಶಬ್ದವನ್ನು ನೆನಪಿಟ್ಟುಕೊಂಡಿದ್ದ. ಅವನಿಗೆ ಅರ್ಥ ಗೊತ್ತಿರಲಿಲ್ಲ, ಭಾಷೆ ಗೊತ್ತಿರಲಿಲ್ಲ, ಆದರೆ ಅವರು ಹೇಳಿದ ಪ್ರತಿ ಪದವನ್ನು ಹೇಳಿದ್ದ. ಅವನನ್ನು ಕೋರ್ಟಿಗೆ ಕರೆತಂದು ಇವನು ಕೇಸ್ ಗೆದ್ದ. ಹಾಗಾಗಿ ನಮ್ಮ ನೆನಪು ಮತ್ತು ಕಾರ್ಯಗೈಯೋ ನಮ್ಮ ಸಾಮರ್ಥ್ಯನ ಗಣನೀಯವಾಗಿ ವರ್ಧಿಸಬಹುದು, ನಮ್ಮ ಆಂತರಿಕ ಸ್ಥಿತಿಗಳನ್ನು ಸರಿಯಾಗಿ ನಿರ್ವಹಿಸಿದ್ರೆ ಮಾತ್ರ. ಒಂದು ಸರಳ ಸಂಗತಿ ಅಂದರೆ, ನೀವೆಲ್ಲ ಸಿದ್ಧರಿದ್ದರೆ ಇದಕ್ಕೆ ಇನ್ನಷ್ಟು ಹಂತಗಳನ್ನು ತರಬಹುದು. ಸರಳವಾದ್ದು ಅಂದರೆ ನಿಶ್ಚಲವಾಗಿ ಇರೋದಕ್ಕೆ ಕಲಿಯೋದು. ನೀವೆಲ್ಲಾದರೂ ಕೂತ್ರಿ, ಸಂಪೂರ್ಣವಾಗಿ ನಿಶ್ಚಲವಾಗಿ ಕೂರೋದನ್ನು ಕಲಿಯಿರಿ. ಅಲುಗಾಡದೆ ನಿಶ್ಚಲವಾಗಿ ಕೂರೋದು, ಆಗ ನೋಡ್ತೀರಿ ಗ್ರಹಿಸೋ ನಿಮ್ಮ ಸಾಮರ್ಥ್ಯ ಮತ್ತು ಮೆದುಳನ್ನು ಬಳಸೋ ಸಾಮರ್ಥ್ಯ ಗಣನೀಯವಾಗಿ ವರ್ಧಿಸುತ್ತೆ. ನೀವಿದನ್ನು ಅರ್ಥ ಮಾಡಿಕೊಳ್ಬೇಕು. ನೀವು ನೋಡೋ, ಕೇಳುವ, ಆಘ್ರಾಣಿಸುವ, ಸವಿಯುವ ಮತ್ತು ಸ್ಪರ್ಶಿಸುವ ಎಲ್ಲನೂ ದಾಖಲಾಗುತ್ತೆ. ನಿಮ್ಮ ನೆನಪಿನ ಸಮಸ್ಯೆ
ಬೇಕಾದಾಗ ಅದನ್ನು ಹೊರತರೋಕೆ ಆಗದೇ ಇರೋದಷ್ಟೇ. ದಾಖಲೋಗೋದ್ರಲ್ಲಿ ಸಮಸ್ಯೆ ಇಲ್ಲ, ಎಲ್ಲವನ್ನೂ ದಾಖಲಿಸ್ತಿದೆ. ಆದರೆ ಯಾವುದು ಬೇಕೋ ಅದನ್ನು ಹೊರತರೋಕೆ ಆಗಲ್ಲ. ಯಾವುದನ್ನು ಹುಡುಕ್ತೀರಿ, ಇನ್ಯಾವುದೋ ಬರುತ್ತೆ. ಅದು ಸ್ಪಷ್ಟತೆಯ ಪ್ರಶ್ನೆ, ನೆನಪಿನ ಶಕ್ತಿಯದ್ದಲ್ಲ. ನೆನಪು ಅಂದರೆ ಈ ಫೋನ್ನಲ್ಲಿ ಹೆಚ್ಚು ಮೆಮೊರಿ ಇಲ್ಲ ಅಂದರೆ ಏನರ್ಥ? ದಾಖಲಿಸೋ ಅದರ ಸಾಮರ್ಥ್ಯ ಸೀಮಿತವಾಗಿದೆ ಅಂತ ಅಲ್ವಾ? ಎರಡನ್ನು ಒತ್ತಿದಾಗ ಐದು ಬಂದರೆ ಅದರ ಅರ್ಥ ಏನು? ನೆನಪು ಸರಿ ಇಲ್ವಾ? ಕೀಬೋರ್ಡ್ ಸರಿ ಇಲ್ವಾ? ಕೀಬೋರ್ಡ್ ಸರಿ ಇಲ್ಲ. ಇದು ಕೆಟ್ಟ ಕೀಬೋರ್ಡ್ ಪ್ರಶ್ನೆ, ನೆನಪಿನ ಪ್ರಶ್ನೆ ಅಲ್ಲ. ಇದು ತುಂಬ ಮುಖ್ಯ. ಎರಡನ್ನ ಎರಡು ಅನ್ನಬೇಕು, ಐದು ಅನ್ನೋದಲ್ಲ. ಇದು ಕೀಬೋರ್ಡ್ ಸಮಸ್ಯೆ. ನೆನಪನ್ನು ಫಿಕ್ಸ್ ಮಾಡೋಕೆ ನೋಡಬೇಡಿ, ಅದು ಚೆನ್ನಾಗೇ ಇದೆ. ನೀವು ನೋಡೋ ಎಲ್ಲನೂ ದಾಖಲಾಗಿದೆ, ಸರಿಯಾದ ನಂಬರನ್ನು ಒತ್ತುತ್ತಾ ಇಲ್ಲ, ಅದು ಸಮಸ್ಯೆ ಅಲ್ವಾ? ಇದು ನೆನಪಿನ ಬಗ್ಗೆ ಅಲ್ಲ, ಇದು ಸ್ಪಷ್ಟತೆಯ ಬಗ್ಗೆ. ಹಾಗಾಗಿ ಸ್ಪಷ್ಟತೆಯ ಮೇಲೆ ಕೆಲಸ ಮಾಡಬೇಕು. ಮನಸ್ಸಿನ ಸ್ಪಷ್ಟತೆಯನ್ನು ಯಾವುದು ಕೊಡುತ್ತೆ? ಮೊದಲನೆಯದಾಗಿ ನಾವು ಇಫ್ ಅವರ್ ಕ್ಲಾರಿಟಿ ಇಸ್ ನಾಟ್ ಗುಡ್ ಬೈ ಇಟ್ಸೆಲ್ಫ್, ದ ಸಿಂಪಲ್ ಥಿಂಗ್ ಇಸ್ ಟು ಹ್ಯಾಂಡಲ್ ಥಿಂಗ್ಸ್ ವಿತ್ ಅ ಸರ್ಟನ್ ಪ್ರಿಸಿಷನ್. ದಿಸ್ ಇಸ್ ಹಠ ಯೋಗ. ನಮ್ಮ ಸ್ಪಷ್ಟತೆ ಅಷ್ಟೊಂದು ಚೆನ್ನಾಗಿಲ್ಲ ಅಂದ್ರೆ ಸಂಗತಿಗಳನ್ನ ಒಂದು ರೀತಿಯ ನಿಖರತೆಯಲ್ಲಿ ನಿರ್ವಹಿಸಬೇಕು. ಇದು ಹಠಯೋಗ. ನಿಮ್ಮ ಕಾಲು ಎಲ್ಲಿರಬೇಕು? ಇಲ್ಲಿ. ಇಲ್ಲಲ್ಲ, ಹೀಗೆ. ಕೈ ಎಲ್ಲಿರಬೇಕು? ಹೀಗೆ. ಇದು ಸರಿಯಿಲ್ಲ, ಹೀಗೆ. ಇದನ್ನೆಲ್ಲ ಮಾಡುವಾಗ ನನ್ನ ತಲೆ ಕೆಳಗೆ ನೋಡ್ತಿದೆ. ಹೀಗಿರಬಾರದು, ಹೀಗಿರಬೇಕು. ನಿಖರತೆ. ಈಗ ಕೂರ್ತೀವಿ, ಕೂತಾಗ ಇದನ್ನು ನೋಡಿ, ಸರಿನಾ? ನಿಮ್ಮ ಪ್ಯಾಂಟ್ ಹೇಗಿರಬೇಕು? ಹೀಗೆ. ನೀವೇನೆಲ್ಲ ತಂದಿದ್ದೀರಿ? ಪುಸ್ತಕ, ಅದೆಲ್ಲಿರಬೇಕು? ಪೆನ್ನು ಎಲ್ಲಿರಬೇಕು? ಇದು ಇಲ್ಲಿರಬೇಕು. ಇದನ್ನು ಅಭ್ಯಾಸ ಮಾಡಿ. ಪ್ರತಿ ಸಣ್ಣ ವಿಷಯದಲ್ಲೂ ನಿಮ್ಮ ಚಟುವಟಿಕೆಗಳಲ್ಲಿ ಈ ನಿಖರತೆಯನ್ನು ತಂದರೆ ಮನಸ್ಸಿನಲ್ಲೂ ಉಂಟಾಗುತ್ತೆ. ನೀವು ನೋಡ್ತೀರಿ, ನಾನು ಹೀಗಂದ್ರೆ ಅದು ಎರಡಕ್ಕೆ ಹೋಗುತ್ತೆ, ಐದಕ್ಕೆ ಹೋಗಲ್ಲ. ಈಗ ಗೊಂದಲ ಆಗತ್ತೆ, ಹಾಗಾಗಿ ನಿಧಾನವಾಗಿ ನಿರ್ವಹಿಸಿ. ಎರಡು ಮೂರು ಒಂದು, ಎರಡು ಇಲ್ಲಿದೆ, ಮೂರು ಇಲ್ಲಿದೆ, ಒಂದು ಇಲ್ಲಿದೆ. ನಿಮ್ಮ ಜೀವನದ ಎಲ್ಲ ಅಂಶಗಳಲ್ಲಿ ಇದನ್ನು ಮಾಡಿ. ಮಲಗೋಕೆ ಹೋದರೆ ಹಾಸಿಗೆ ಹೇಗಿರಬೇಕು? ಎಲ್ಲನೂ. ಕೋಣೆಗೆ ಹೋದರೆ ಅದು ಹೇಗಿರಬೇಕು? ಈ ನಿಖರತೆಯನ್ನು ತನ್ನಿ. ಆಸನದೊಂದಿಗೆ ಮಾಡುತ್ತಿರುವುದನ್ನು ಜೀವನದಲ್ಲಿ ತಂದುಕೊಳ್ಳಿ. ನಿಧಾನವಾಗಿ ಮನಸ್ಸು ಬಹಳ ಸ್ಪಷ್ಟವಾಗುತ್ತೆ, ಎಲ್ಲದರೊಂದಿಗೆ ನಿಖರವಾಗುತ್ತೆ. ಈ ಕ್ಷಣದಿಂದ ನೀವು ಈ ಸರಳ ಅಭ್ಯಾಸವನ್ನು ಮಾಡಬೇಕು. ನೀವು ನಿಂತಾಗ, ಕೂತಾಗ, ನಡೆದಾಗ, ಹೊರಗೆ ಹೋದಾಗ ಈ ರೀತಿ ನೋಡಬೇಕು. ಹೇಗೆ? ಮತ್ಸ್ಯೇಂದ್ರಾಸನ. ಹೀಗೆ. ಎಷ್ಟು ಸಾಲುಗಳಿವೆ ಇಲ್ಲಿ? ಎಲ್ಲನೂ ಲೆಕ್ಕ ಮಾಡಬೇಡಿ. ಮೊದಲ ಸಾಲನ್ನು ನೀವು ಹೀಗೆ ನೋಡಿದ್ರೆ ಐದು ಸಾಲುಗಳು ಅಂತ ದಾಖಲಾಗಬೇಕು. ಐದು ಸಾಲುಗಳು. ಒಂದು ಪಾತ್ರೆ, ಒಂದು ಅಡಿಗಲ್ಲು, ಒಂದು ದೊಡ್ಡ ಕಲ್ಲು, ಒಂದು ಕೊಳ, ಇನ್ನೂ ನಾಲ್ಕು ಸಾಲುಗಳು, ಒಂದು ಬಾಗಿಲು. ಎಷ್ಟು ಎತ್ತರ? 12 ಅಡಿ. ಇದನ್ನು ಮಾಡಿ ಎಲ್ಲದರ ಜೊತೆ. ಇಲ್ಲಿಂದ ಅಲ್ಲಿಗೆ ಎಷ್ಟು ಹೆಜ್ಜೆ? 1, 2 ಅಂತ ಎಣಿಸಬೇಡಿ. 3 ಹೆಜ್ಜೆ ಆದಮೇಲೆ, ಓ 3 ಹೆಜ್ಜೆ ಆಯಿತು ಅನಿಸತ್ತೆ. ಇನ್ನೂ ಮೂರು. ಸ್ವಲ್ಪ ದಿನದ ನಂತರ 11 ಅಂತೆ ಎಣಿಸಿ, ಅಥವಾ 4 ಅಥವಾ 5. ಸುಮ್ಮನೆ ಹಾಗೆ ಯೋಚನೆ ಮಾಡಿದೆ, ನಿಧಾನವಾಗಿ ಗೊತ್ತಾಗಬೇಕು. ಬಹುಶಃ 12 ಹೆಜ್ಜೆ ಇಟ್ಟೆ ಅಂತ. ಇದು ಯೋಗ. ಒಂದು ಕಾಲಾವಧಿಯ ನಂತರ ಈ ಪರಿಣಾಮ ತಾನಾಗೇ ಆಗುತ್ತೆ. ಆದರೆ ತರಾತುರಿಲಿದ್ದೀವಿ, ಹಾಗಾಗಿ ಅದಕ್ಕೆ ಮನಸ್ಸನ್ನು ಬಳಸಿ. ನಿಮ್ಮ ದೇಹದಲ್ಲಿ ತರೋಕೆ ಪ್ರಯತ್ನಿಸುತ್ತಿರುವ ಆ ನಿಖರತೆಯನ್ನು ಮನಸ್ಸಿನಲ್ಲಿ ಕೂಡ ತನ್ನಿ. ಮನಸ್ಸು ದೇಹವನ್ನು ಅನುಕರಿಸಲಿ.
ಸ್ಪಷ್ಟತೆ ಸಹಜವಾಗೇ ಬರುತ್ತೆ. ನೆನಪು ಸಮಸ್ಯೆ ಅಲ್ಲ, ಹೇಗಿದ್ರೂ ಎಲ್ಲಾನೂ ದಾಖಲಾಗುತ್ತೆ. ನಾನೀಗ ನಿಮ್ಮನ್ನು ಬೈತೀನಿ, ತುಂಬ ಕೆಟ್ಟದಾಗಿ ಬೈತೀನಿ, ಮರೆಯೋಕ್ಕೆ ಪ್ರಯತ್ನಿಸಿ. ಆಗತ್ತಾ? ಅದನ್ನು ಜೀವನ ಇಡೀ ನೆನಪಿಟ್ಕೋತೀರಿ, ಹೌದಾ ಅಲ್ವಾ? ಅಂದರೆ ನೆನಪು ಚೆನ್ನಾಗಿದೆ, ಕೆಟ್ಟ ಪದಗಳನ್ನು ಮಾತ್ರ ನೆನಪಿಟ್ಟುಕೊಳ್ತೀರಿ. ನಿಮ್ಮ ಮನಸ್ಸನ್ನು ಈ ರೀತಿ ತರಬೇತು ಮಾಡಿದರೆ ಅದು ಹೇಗೆ ಆಗತ್ತೆ ಅಂದರೆ, ಬಯಸಿದ್ದನ್ನೆಲ್ಲ ಅದರಿಂದ ಮಾಡಿಸಬಹುದು. ನೀವು ನೋಡ್ತೀರಿ, ನಿಧಾನವಾಗಿ ಮನಸ್ಸು ಬಹಳ ಸ್ಪಷ್ಟವಾಗುತ್ತೆ. ಮನಸ್ಸು ಏಕಮುಖವಾಗಿ ಕೇಂದ್ರಿತವಾಗಿದ್ದಾಗ ಪ್ರಬಲವಾದ ಸಾಧನ ಇದು. ನಿಮ್ಮೊಳಗೆ ಮಾಡುವಂಥದ್ದು ಮನಸ್ಸಿನಿಂದ ಹಿಂದೆ ಸರಿದು ನಿಲ್ಲೋ ಹಾಗೆ. ಕನ್ನಡಿಯ ಹಿಂದೆ ಯಾರಿದ್ದಾರೆ ಅಂತ ಗೊತ್ತಾದರೆ ಎಲ್ಲವನ್ನೂ ಬದಲಾಯಿಸಬಹುದು